ಉಡುಪತಿ ನಗುತ್ತಾರೆ ಹೇಳ್ತಾರ ಹೇಳುವುದಿಲ್ಲ, ತಮ್ಮತನವನ್ನು ಗಟ್ಟಿತನವನ್ನು ಅವರು ಇಟ್ಕೊಂಡಿದ್ದಾರೆ. ನಾವು ಬಡಗಿದ್ದಿದ್ದೇವೆ, ಅದನ್ನು ಕಳ್ಕೊಂಡಿದ್ದೇವೆ. ಗದ್ದೆಮುಖದ ಬಗ್ಗೆ ಗಣಪಂಗೆ ಇದರ ಮುಕ್ತಾಯದಲ್ಲ ಡಿಡಿಡಿಂಗ್ ಡಿಡಿಡಿಂಗ್ ಇದು ಯಾಕೆ ನಮಗೆ ನಮ್ಮಲ್ಲಿ ಇತ್ತ? ಇದು ಖಂಡಿತ ನಾವು ಮಾಡಬಾರ್ದು, ಅದನ್ನು ಯಾಕೆ ಮಾಡಬೇಕು? ಈಗ ಇಲ್ಲಿ ಯಾಜಿಯವರು ನನ್ನ ಹತ್ರ ಕಲಿತಾ ಇದ್ದಾರೆ, ಹಾಗಾಗಿ ಬರ್ತಾರೆ. ಅವರು ಇವತ್ತು ಮಾಡಿದ್ರು, ಕೃಷ್ಣಯಾಜಿಯವರು ನಮ್ಮ ಮದ್ಲೆಗಾರರು, ಅವರು ನನ್ನ ಹತ್ರ ಸ್ವಲ್ಪ ಅಭ್ಯಾಸ ಮಾಡಿಸ್ತಾ ಇದ್ದಾರೆ. ಅವರು ಅದನ್ನು ಆ ಉದ್ದ ಮುಕ್ತ ಯಾಕೆ ನಮಗೆ ಅಲ್ಲಿ ನೃತ್ಯ ಇದೆಯಾ ಏನಿದೆ? ಭಕ್ತಿಯಿಂದ ದೇವರ ಸ್ತುತಿ ಮಾಡುವಂಥ ಸಂದರ್ಭ ಗಜಮುಖದವಾಗೆ ಗಣಪಂಗೆ ದಿನ್ನ ತೈ ಮುಕ್ತ ಇಷ್ಟು ಸರಿ ಸ್ಪಷ್ಟವಾಗಿ ಸಿಗ್ತದೆ. ಇದನ್ನು ಬಿಟ್ಟು ಡಡಂಗ ಡಡಂಗ ಬೇಕೇನ್ರಿ ಸರ್? ಬೇಕಾ? ನಮ್ಮ ನನಗಂತೂ ಇದು ಬೇಡ. ದಯವಿಟ್ಟು ಹೀಗಿದ್ದಕ್ಕೆಲ್ಲ ನಾವು ಮನಸ್ಸು ಕೊಡಬಾರ್ದು, ಕೊಡಬೇಡಿ. ಕಳಕಳಿಯಿಂದ ವಿನಂತಿ ಮಾಡಿಕೊಡ್ತೇನೆ, ಅಂಥದ್ದಕ್ಕೆ ನೀವು ಹೋಗಬೇಡಿ. ಯಾವುದು ನಮ್ಮಲ್ಲಿ ಸ್ಪಷ್ಟವಾಗಿ ಅಭಿನಯಕ್ಕೆ ಹಾವಭಾವಕ್ಕೆ ನೃತ್ಯಕ್ಕೆ ಪೂರಕವಾಗಿರ್ತದ ಅದನ್ನು ನೀವು ಬಳಸಿ ಪ್ರಯತ್ನ ಮಾಡಿ. ಅದಕ್ಕೆ ನನ್ನ ಹತ್ರ ಬಂದರೆ ಧ್ವನಿ ಇಲ್ಲ ಅಂತ ನೋಡಬೇಡಿ, ನನಗೆ ಗೊತ್ತಿದ್ದಂತ ನಿಮ್ಗೆ ಹೇಳ್ಕೊಡೋ ಸಾಮರ್ಥ್ಯ ಉಂಟು. ಗುರುಗಳ ದಯದಿಂದ ಹೇಳ್ಕೊಡಬಲ್ಲೆ. ಆದರೆ ಕೆಲವು ಜನ ಈಗ ಬರ್ತಾರೆ, ತುಂಬ ಜನ ಬರ್ತಾ ಇದ್ದಾರೆ, ಒಂದು ತಿಂಗಳ ಎರಡು ತಿಂಗಳ ಬರ್ತಾರೆ, ಸ್ವಲ್ಪ ನಾವು ಬಿಗಿ ಹಿಡಿದಿವ, ಆಮೇಲೆ ಹೋದವರು ಪತ್ತೆನೇ ಇರುವುದಿಲ್ಲ, ಮತ್ತೆ ನನ್ನ ಕಡೆ ಮುಖನೂ ಹಾಕೋದಿಲ್ಲ. ಈ ಫೋನ್ ಮಾಡಿ ಆಗಲಿಲ್ಲ ಆಗಲಿಲ್ಲ ಆಗಲಿಲ್ಲ, ಒಂದು ಪದ್ಯ ಹೀಗೆ ಸಾಹಿತ್ಯ ಸರಿಯಾಗಲಿಲ್ಲ, ಈ ರಾಗ ಸಂಚಾರ ಸರಿಯಾಗಲಿಲ್ಲ ಅಂತ ನಾನು ಹೇಳಿದೆ ಅಂತಾದರೆ ತಾಳ ಜೋಡಣೆ ಸರಿಯಲ್ಲ ಹೇಳ್ತಾ ಇದ್ದೆ. ಎರಡನೇ ಸರಿ ನನ್ನ ಹತ್ರ ಖಂಡಿತ ದೇವರಾಣೆ ಬರೋದಿಲ್ಲ, ನನಗೆ ಬೇಸರ ಇಲ್ಲ. ಆಮೇಲೆ ಹೇಳು ನಾನು ಇಂಥವ್ರ ಹತ್ರ ಕಲ್ತಿದ್ದೇನೆ ಅಂತ, ಅದೂ ಬರುವುದಿಲ್ಲ ಅಂತ ಖಂಡಿತ ಬೇಸರ ಇಲ್ಲ. ಆಮೇಲೆ ನಮ್ಮ ಹೆಸರಲ್ಲಿ ನಾನು ಇಂಥವ್ರ ಹತ್ರ ಕಲ್ತಿದ್ದೇನೆ ಅಂತ ಹೇಳೋದು ಇದು ಹೀಗಾಗಬಾರದು, ಆಗದಿರಲಿ ಅಂತ ಹೇಳ್ಕೊಳ್ತಾ ಇವತ್ತಿನ ಈ ಸನ್ಮಾನ, ಇದು ನನಗೆ ಕೊಟ್ಟ ಆಶೀರ್ವಾದ. ಶ್ರೀದೇವರು ರಾಮಯ್ಯದೇವರ ಕುಟುಂಬಕ್ಕೆ ಆಯುಷ್ಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ನನ್ನ ಗುರುಗಳಾದ ದಿವಂಗತ ಮಹಾಬಲಯ್ಯದೇವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ. ಹೇಳ್ತಾ ವೇದಿಕೆಯಲ್ಲಿರುವ ಎಲ್ಲ ಹಿರಿಯರಿಗೂ ಸೇರಿದಂಥ ಕಲಾವಿದರಿಗೂ ಕಲಾಭಿಮಾನಿಗಳಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರವನ್ನು ತಿಳಿಸಿ ನನ್ನ ನುಡಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ. ಯಕ್ಷಗಾನ ಜೀವನದ ಸಿಹಿ ಕೈಯನ್ನು ಹೃದಯಂಗಮವಾಗಿ ಹಂಚಿಕೊಂಡ ಸನ್ಮಾನಿತ ಶ್ರೀಯುತ ಕಪ್ಪೆಕರೆ ಸುಬ್ರಾಯ್ ಭಾಗವತರಿಗೆ ಧನ್ಯವಾದಗಳು.